ಹೆಗಡದೇವನ ಕೋಟೆ ಕಂಡರೆ ಬಹಳ ಅಪಾರವಾದಂಥ ಪ್ರೀತಿ. ಅವರು ಹೆಗಡದೇವನ ಕೋಟೆ ತಾಲೂಕಿನವರಲ್ಲ, ಆದರೂ ಈ ತಾಲೂಕಿನವ್ರ ರೀತಿಯಲ್ಲೇ ಕೆಲಸ ಮಾಡ್ತಾ ಇದ್ರು. ಆಮೇಲೆ ಅನಿಲ್ ಚಿಕ್ಕಮಾಧು ಕಂಡ್ರಂತೂ ಭಾಳ ಪ್ರೀತಿ. ಅವರು ಯಾವ ಕಾರ್ಯಕ್ರಮಕ್ಕೆ ಕರೆದರೂ ಕೂಡ ಬರ್ತಿದ್ರು. ಮತ್ತು ಅವರಿಗೆ ನೈತಿಕವಾದಂಥ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ರಾಜಕೀಯವಾದಂಥ ಶಕ್ತಿಯನ್ನು ತುಂಬತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ರು. ನಾವು ಹೆಗಡದೇವನ ಕೋಟೆಗೆ ಯಾರನ್ನ ಅಭ್ಯರ್ಥಿ ಮಾಡಬೇಕು ಅಂತಂದಾಗ, ಇಲ್ಲ ಚಿಕ್ಕಮಾಧು ಅವರು ಮಗನ್ನೇ ಮಾಡೋಣ ಅಂಥೇಳಿ ಸೂಚಿಸಿದವರೇ ಅವರು. ಹಾಗಾಗಿ ಚಿಕ್ಕಮಾಧು ಅವರನ್ನ ಈ ಕ್ಷೇತ್ರಕ್ಕೆ ಶಾಸಕರನ್ನಾಗಿ ಮಾಡ್ತಕ್ಕಂಥ ನಿರ್ಣಯವನ್ನು ಕಾಂಗ್ರೆಸ್ ಪಾರ್ಟಿ ಮಾಡಿತು. ನಾನು ಕೂಡ ಒಪ್ಕೊಂಡು ಚಿಕ್ಕಮಾಧು ಅವರನ್ನು ಶಾಸಕರನ್ನು ಮಾಡಲಿಕ್ಕೆ ಪ್ರಯತ್ನವನ್ನು ಮಾಡಿದ್ರು. ಶಾಸಕರು ಕೂಡ ಆಗಿದ್ದಾರೆ. ಮತ್ತು ಶಾಸಕರಾಗಿ ಒಳ್ಳೆಯ ಕೆಲಸಗಳನ್ನು, ಜನಪರವಾದಂಥ ಕೆಲಸಗಳನ್ನು ವಿರೋಧ ಪಕ್ಷದಲ್ಲಿದ್ದರೂ ಕೂಡ ಮಾಡ್ತಾ ಇದ್ದಾರೆ. ನಾನು ಮುಖ್ಯಮಂತ್ರಿ ಆಗಿರುವಾಗ ಚಿಕ್ಕಮಾಧು ಅವರು ಎಮ್ ಎಲ್ ಎ ಆಗಿದ್ದರು. ಈಗ ನಮ್ಗೆ ಅಧಿಕಾರ ಇಲ್ಲದಾಗ ಅನಿಲ್ ಚಿಕ್ಕಮಾಧು ಎಮ್ ಎಲ್ ಎ ಆಗಿದ್ದಾರೆ. ಬಹುಶಃ ನಾನು ಮುಖ್ಯಮಂತ್ರಿ ಆಗಿರುವಾಗ ಅನಿಲ್ ಚಿಕ್ಕಮಾಧು ಎಮ್ ಎಲ್ ಎ ಆಗಿದ್ದರೆ ಎಷ್ಟು ಹಣ ಬೇಕೋ ಅಷ್ಟು ಹಣನ ಕೊಡ್ತಾ ಇದ್ದೆ ಹೆಗಡದೇವನ ಕೋಟೆಗೆ. ಮುಂದೆನೂ ನಮ್ಮ ಪಕ್ಷನೇ ಅಧಿಕಾರಕ್ಕೆ ಬರ್ತದೆ. ಅನಿಲ್ ಚಿಕ್ಕಮಾಧುನ ನೀವೆಲ್ಲ ಆಶೀರ್ವಾದ ಮಾಡಿ, ಎಮ್ ಎಲ್ ಎ ಮಾಡಿ. ಅದು ಧ್ರುವನಾರಾಯಣ ಅವರ ಆಸೆನೂ ಕೂಡ ಆಗಿತ್ತು. ಮತ್ತೆ ಚಿಕ್ಕಮಾಧು ಎಮ್ ಎಲ್ ಎ ಆಗಬೇಕು ಅಂತಕ್ಕಂಥದ್ದು ಆಸೆ ಇತ್ತು. ಅದಕ್ಕಾಗಿ ಪ್ರಯತ್ನ ಮಾಡ್ತಾ ಇದ್ರು ಅವರು ಹೆಗಡದೇವನ ಕೋಟೆಯಿಂದ ಮತ್ತೆ ಅನಿಲ್ ಚಿಕ್ಕಮಾಧು ಎಮ್ ಎಲ್ ಎ ಆಗಬೇಕು ಅಂತ ಹೇಳಿ.